ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಶೀತ ಮತ್ತು ಕೆಮ್ಮು ಕಫ ಎಲ್ಲ ಆದರೆ ಯಾವ ರೀತಿ ಮನೇಲಿ ರೆಮಿಡಿನ ಮಾಡ್ಕೋಬೋದು, ಹೋಮ್ ರೆಮಿಡಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನಿಲ್ಲಿ ಓಂ ಕಾಳು ಅಂತ ಸಿಗುತ್ತೆ, ಅಜ್ವಾನ ಕಾಳು ಅಂತ ಹೇಳ್ತಾರೆ. ಅದನ್ನು ತಾಯಿ ಆದವರೇನೆ ಬಾಯಲ್ಲಿ ಚೆನ್ನಾಗಿ ಸ್ವಲ್ಪನೇ ಅಗದ್ಬಿಟ್ಟು ಎಂಜಲು ಹಾಕಬೇಕು. ಸೊ ಅದಾದ ನಂತರ ಒಂಚೂರು ಅರಿಶಿಣ ಪುಡಿ ಇದೆಯಲ್ಲ, ಅದನ್ನು ಮಿಕ್ಸ್ ಮಾಡಿ ಈ ರೀತಿ ಒಂದು ವಿಳೆದೆಲೆ ಮೇಲೆ ತಟ್ಟಬೇಕು. ಈ ರೀತಿ ತಟ್ಟಿ ನೆಕ್ಸ್ಟು ಮಗುದು ತಲೆಗೆ ಎಣ್ಣೆ ಅಂದರೆ ಕೊಬ್ಬರಿ ಎಣ್ಣೆನ ಹಾಕಿಬಿಟ್ಟು ನೆತ್ತಿ ಏನಿದೆಯಲ್ಲ ಅಲ್ಲಿಗೆ ಕರೆಕ್ಟಾಗಿ ಇದನ್ನು ಇಟ್ಟು ಒಂದು ಟೊಪ್ಪಿ ಹಾಕಿಬಿಡಿ ನೈಟ್ ಹೊತ್ತು ಮಲಗುವಾಗ. ಸೊ ಬೆಳಗ್ಗೆ ಅಷ್ಟರೊಳಗೆ ಇದು ಶೀತನೆಲ್ಲ ಹೀರ್ಕೊಂಡಿರುತ್ತೆ, ಮಗುಗೆ ಆಲ್ಮೋಸ್ಟ್ ಕೋಲ್ಡ್ ಕಡಿಮೆ ಆಗಿರುತ್ತೆ. ಸೊ ಇದು ಎದೆ ಹಾಲಲ್ಲಿ ಕೂಡ ಮಾಡ್ಕೋಬೋದು, ಇಲ್ಲ ಅಂದವರು ಈ ಥರ ಬಾಯಲ್ಲೇ ಅಗದ್ಬಿಟ್ಟು ಮಾಡ್ಬೋದು. ನೆಕ್ಸ್ಟ್ ಇನ್ನೊಂದು ಟಿಪ್ಸ್ ಏನು ಅಂದರೆ, ಇಲ್ಲಿ ನೋಡಿ ಅದೇ ಅಜ್ವಾನ ಕಾಳನ್ನ ನಾನು ತೊಗೊಂಡಿದ್ದೀನಿ 1 ಸ್ಪೂನು. ಇದನ್ನು ನೀಟಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ. ಹಸಿನೇ ಹಾಕಿದ್ರೆ ತುಂಬ ಒಳ್ಳೆಯದು, ಬಟ್ ಅಷ್ಟೊಂದು ಟೈಮ್ ಇಲ್ಲ ಅಂದವರು ಜಸ್ಟ್ ಈ ರೀತಿ ಬಿಸಿ ಮಾಡಿಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಕೆಂಪು ಬರೋ ಥರ ಬಿಸಿ ಮಾಡಿಬಿಟ್ಟು, ಯಾಕಂದರೆ ಹಾಗೆ ಹಾಕ್ಬಿಟ್ರೆ ಅದೆಲ್ಲ ಇದಾಗ್ಬಿಡುತ್ತೆ, ನಿಲ್ಲೋದಿಲ್ಲ ಸರಿಯಾಗಿ. ಇದಕ್ಕಿಂತ ಮುಂಚೆ ನೀವು ಮಗು ತಲೆಗೆ ಎಣ್ಣೆ ಹಾಕಿರಬೇಕು, ಹಾಗೆ ಹಾಕಿದ್ರೆ ಅದು ಏನು ಯೂಸ್ ಇಲ್ಲ. ಸೊ ಕೊಬ್ಬರಿ ಎಣ್ಣೆನ ಒಂಚೂರು ಬಿಸಿ ಮಾಡಿಬಿಟ್ಟು ಫಸ್ಟಿಗೆ ಹಚ್ಕೊಳ್ಳಿ ಮಗು ತಲೆಗೆ. ಆನಂತರ ಇದನ್ನು ನೋಡಿ ಈ ರೀತಿ ನೀಟಾಗಿ ಚೆನ್ನಾಗಿ ಬಿಸಿ ಆದಮೇಲೆ ಮಿಕ್ಸಿಲಾದ್ರೂ ನೀವು ಪುಡಿ ಮಾಡ್ಕೋಬೋದು, ಬಟ್ ಅಷ್ಟೊಂದು ಮಿಕ್ಸಿಲಿ ಪುಡಿ ಆಗಲ್ಲ. ಅದು ನಾನು ಟ್ರೈ ಮಾಡಿ ನೋಡಿದೆ, ಬಟ್ ಆಗಲಿಲ್ಲ ಅನ್ನೋ ಕಾರಣಕ್ಕೆ ನೋಡಿ ಈ ರೀತಿ ಚೆನ್ನಾಗಿ ಒಂದು ಚಪಾತಿ ಲಟ್ಟಣಿಗೆ ಏನಾದರೂ ಇದ್ದರೆ ಈ ರೀತಿ ಚೆನ್ನಾಗಿ ನೀವು ಪುಡಿ ಮಾಡ್ಕೋಬೋದು, ಆವಾಗ ನೈಸಾಗಿ ಬರುತ್ತೆ. ಸೊ ಇದೇ 1 ಸ್ಪೂನ್ ಸಾಕು. ನೆಕ್ಸ್ಟ್ ಇವಾಗ ಮಗುದು ಹೆಡ್ಗೆ ಅಪ್ಲೈ ಮಾಡ್ತಾ ಇದ್ದೀನಿ ನೋಡಿ ನಾನು. ಬಟ್ ಅವತ್ತು ಮಿಸ್ ಆಗಿತ್ತು, ಜಸ್ಟ್ ಆಯಿಲ್ ಅಪ್ಲೈ ಮಾಡಿರಲಿಲ್ಲ, ಅವಾಗಷ್ಟೇ ಸ್ನಾನ ಮಾಡಿದ್ದ. ಸೊ ಅದು ಕೂಡಿರಲಿಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು ಎಣ್ಣೆನೇ ಫಸ್ಟ್ ತಿಕ್ಕೋಬಿಡಿ ತಲೆಗೆ ಮಗುದು. ನೋಡಿ ಈ ರೀತಿ ಹಾಕಿಬಿಟ್ಟು ಒಂದು ವಿಳೆದೆಲೆ ಮುಚ್ಚಿಬಿಟ್ಟು ಟೊಪ್ಪಿ ಹಾಕಿದ್ರೆ ಅದು ಹೀಟ್ ಅಲ್ವಾ, ಓಂ ಕಾಳು ಅಂದರೆ ಅಜ್ವಾನ ಕಾಳು, ಅದು ಮಗುದು ಶೀತ ಅಂಶ ಏನಿರುತ್ತೆ ಬಾಡಿಲಿ ಅದೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಸೊ ಇದಲ್ಲದೆ ಅರಿಶಿಣ ಪುಡಿ ಮತ್ತು ಇನ್ನೊಂದು ಕುಂಕುಮ ಅದನ್ನೆಲ್ಲ ಇದೇ ರೀತಿ ಬಿಸಿ ಮಾಡಿಬಿಟ್ಟು ಹಾಕ್ತಾರೆ. ನೆಕ್ಸ್ಟು ನಾನಿಲ್ಲಿ ನೋಡಿ 6 ತಿಂಗಳು, ಇದು 7 ತಿಂಗಳು ಮಗು ಆಗಿರೋದ್ರಿಂದ ಎಲ್ಲ ನಾನು ಆಫ್ ತೊಗೊಂಡಿದ್ದೀನಿ. ಅರ್ಧ ವಿಳೆದೆಲೆ, ಒಂದು ಬೆಳ್ಳುಳ್ಳಿ ಮತ್ತು ಒಂದು 5-6 ಎಸ್ಲು ತುಳಸಿ ಮತ್ತು 2 ಮೆಣಸು, ಹಾಗೆ ಇದು ಕಹಿ ಜೀರಿಗೆ ಅಂತಾರೆ. ನಮ್ಮ ಹಳ್ಳಿ ಸೈಡೆಲ್ಲ ಸಿಗುತ್ತೆ, ಈ ಸಿಟಿ ಸೈಡೆಲ್ಲ ಸಿಗೋದು ಡೌಟು. ಇದ್ದರೆ ಹಾಕ್ಕೊಳ್ಳಿ, ತುಂಬಾ ಒಳ್ಳೆಯದು, ಇಲ್ಲಾಂದರೆ ಸ್ಕಿಪ್ ಮಾಡಿ. ಸೊ 1 ಇಯರ್ ಮೇಲೆ ಆಗಿರೋ ಪಾಪುಗಳಿಗೆ ಒಂದು 2 ಬೆಳ್ಳುಳ್ಳಿ, 1 ವಿಳೆದೆಲೆ ಈ ರೀತಿ ತಗೊಳ್ಳಿ. ಸೊ ಅವಾಗ ಅದು ಎಫೆಕ್ಟಿವ್ ಆಗಿರುತ್ತೆ ಜಾಸ್ತಿನೇ. ಸೊ ನೋಡಿ ಆ ರಸನೆಲ್ಲ ನಾನು ಈ ರೀತಿ ಚೆನ್ನಾಗಿ ಹಿಂಡಿಟ್ಕೊತಿದ್ದೀನಿ. ನಿಮ್ಮ ಮಗುಗೆ ಶೀತ ಅಂದರೆ ಇವಾಗ ನೀವು ನೀರೆಲ್ಲ ಕುಡಿಸ್ತೀರಾ ಶೀತದ್ದು, ಅಂದರೆ ತಣ್ಣೀರು ಅಂತ ಹೇಳಿದ್ರೆ ಹಾಗೆ ಕುಡಿಸಿ. ನಮ್ಮ ಮಗುಗೆ ಅಭ್ಯಾಸ ಮಾಡಿಸಿಲ್ಲ ಇನ್ನೂ, ಅದಕ್ಕೋಸ್ಕರ ಕಬ್ಬಿಣ ಕಾಸಿಬಿಟ್ಟು ನಾನು ಈ ರೀತಿ ಬಿಸಿ ಇಡ್ತಾ ಇದ್ದೀನಿ, ಆಗ ಸ್ವಲ್ಪ ಶೀತಾಂಶನ ಹೀರ್ಕೊಳ್ಳುತ್ತೆ ಅಂತ. ಸೊ ನೋಡಿ ಈ ರೀತಿ ನೀವು ಸ್ನಾನ ಕರ್ಕೊಂಡು ಹೋಗೋಕ್ಕಿಂತ ಒಂದು 2 ನಿಮಿಷ ಮುಂಚೆ ಕುಡಿಸ್ಬಿಟ್ರೆ ಅವನು ಸ್ನಾನ ಮಾಡುವಾಗ ಫುಲ್ಲು, ನೀವು ಕಫ ಏನಾದರೂ ತೆಗಿಯೋ ಅಭ್ಯಾಸ ಇದ್ದರೆ ಫುಲ್ಲು ಕೆಮ್ಮಿಬಿಟ್ಟು ಕಫ ಎಲ್ಲ ಆಚೆ ಬರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ, ನಾನು ಅದು ತೋರ್ಸೋಕ್ಕಾಗಲಿಲ್ಲ, ಸೊ ಅದಕ್ಕೋಸ್ಕರ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಟಿಪ್ಸು ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಥ್ಯಾಂಕ್ ಯು.